Hello guys, what's up? Welcome to the live stream. Sorry, live stream ಅಲ್ಲ ವ್ಲಾಗ್. ತುಂಬ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮನ ಜೊತೆ ಬೆಂಗಳೂರು ಟ್ರಿಪ್ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ನನ್ನ ತಮ್ಮ. ಅಂಡ್ ಇನ್ನು ಮುಂದೆ ಅವಾಗ ಬೆಂಗಳೂರು ಹೋಗ್ತಾ ಇರ್ಬೇಕಾದ್ರೆ ನಾನು ಇದೇ ಥರ ವ್ಲಾಗ್ ಮಾಡೋಣ, ಟ್ರಾವೆಲ್ ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ. ಐ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡ್ಬೋದು ಗೈಸ್, ಈಗ ಇದೇ ಮೇನ್ ರೋಡು, ಬಾಣೂರು ಬಾಣಾವರ ಇವೆಲ್ಲ ಇದೇ ರೂಟಲ್ಲಿ ಬರೋದು. ಸೊ ಈ ರೂಟಿಂದ ಬೆಂಗಳೂರು ಕನೆಕ್ಟ್ ಆಗುತ್ತೆ. ಸೊ ಇವನೇ ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದಾನೆ, ಫುಲ್ ಬಿಸಿ ಇದೆ. ಇವೆಲ್ಲ ತೋರಿಸ್ಬೇಕಾ ನೀನು? ಸೊ ಇನ್ನು ಮುಂದೆ ನನ್ನ ಜೊತೆ ಇರ್ತಾನೆ, ಅವನ ಜೊತೆನೇ ನಾನು ಅವನ ಜೊತೆ ಇರ್ತೀನಿ, ಅವ್ನು ನನ್ನ ಜೊತೆ ಇರಲ್ಲ. ಸೊ ಅವನದೇ ಟ್ರಿಪ್ಪು ಅವನೇ ಮಾಡೋದು. ಸೊ ಅವನ ಜೊತೆ ಇನ್ನು ಮುಂದೆ ನಾನು ವೀಕ್ಲಿ ಅವ್ನು ಹೋಗ್ಬೇಕಾರೆಲ್ಲ ಬಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ, ವ್ಲಾಗ್ ಚೆನ್ನಾಗಿ ನೀವು ಸಪೋರ್ಟ್ ಮಾಡ್ತೀರಾ ಅಂದರೆ ಈ ಥರ ವ್ಲಾಗ್ಸ್ ತರ್ತಾ ಇರ್ತೀವಿ. ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ ಗಾಡಿಗೆ. ನೋಡಿ ಇದೆ ಲೋಡ್ ಗಾಡೀಲಿ ಕಾಣ್ತದವಲ್ಲ ರಿಪೀಸ್, ಇದನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಟ್ಯಾಂಕ್ ಫುಲ್ ಆಗ್ತದೆ. ಖಾಲಿ ಇದೆ ಅಂತ ಹೇಳಿದ್ರು, ಖಾಲಿ ಎಲ್ಲ ಮತ್ತು 1 ಪಾಯಿಂಟ್ ತೋರಿಸ್ತಾ ಇದೆ ಅದು ಇಲ್ಲ 32 ಲೀಟ್ರಿಗೆ. ₹1 ಕಡಿಮೆ ಹೋಗ್ತಿತ್ತು. ಹಾಂ, ಎಲ್ಲ ಬಂಕಲ್ಲಿ ಇಲ್ಲ ಅರಸೀಕೆರೆ ಬಂದು ಪೆಟ್ರೋಲ್ ಹಾಕ್ಸಿದ್ದೀವಿ. ಈಗ ಅರಸೀಕೆರೆಯಿಂದ ಹೋಗ್ಬೇಕು ನೈಟ್. ನನಗೆ ನೈಟ್ ಜರ್ನಿ ಅಂತ ಭಾರಿ ಇಷ್ಟ. ಸೊ ನೈಟ್ ಜರ್ನಿ ಮಾಡಬೇಕು ಅಂತಲೇ ನನ್ನ ತಮ್ಮ ಜೊತೆ ಬಂದಿದ್ದೀನಿ. ಮತ್ತು 1 more ಬ್ರೇಕ್. ಪಾನಿಪುರಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನಾರ್ಮಲಿ ಪಾನಿಪುರಿ ಎಲ್ಲ ಮನೇಲಿದ್ರೆ ತಿನ್ನಲ್ಲ, ಬಟ್ ಈಗ ಹೊರಗಡೆ ತಿನ್ನಲ್ಲ. ಸೊ ಎಲ್ಲ ಕಡೆದು ಟೇಸ್ಟ್ ಮಾಡೋಣ ಹೆಂಗಿದೆ ಪಾನಿಪುರಿ ಟೇಸ್ಟು ಅಂತ ನೋಡುವ. ಫುಡ್ ಗಿಡ್ಡಿಂದೆಲ್ಲ ತೋರಿಸ್ತೀನಿ, ಎಲ್ಲೆಲ್ಲ ಹೋಗ್ತೀನಿ, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ನೋಡ್ತಾ ಇದೆ ಇಲ್ಲಿ ಪಾನಿಪುರಿ. ಕರಾಗಿತ್ತಾ? ನಾವೀಗ ಪಾನಿಪುರಿ ತಿನ್ನುವ, ಆಮೇಲೆ ಸಿಗುವ. ಪಾನಿಪುರಿ ಮಸ್ತಾಗಿತ್ತು, ಜಸ್ಟ್ ತಿನ್ಕೊಂಬಂದ್ವಿ. ನೋಡಿ ಇಲ್ಲಿ ತಿನ್ಕೊಂಡು ಹೆಂಗೆ ಹೋಗ್ತೀವಿ, ಮಾಡ್ಕೊಂಡು ಕಾಣಿಸ್ಬೋದು. ಸೊ ಇನ್ನು ಮುಂದೆ ಯಾವ್ಯಾವ ಥರ ವ್ಲಾಗ್ ಮಾಡೋದು, ಏನೇನು ಪ್ಲ್ಯಾನ್ ಮಾಡೋದು ನೋಡುವ. ಇದು ಬಿಗಿನಿಂಗು, ವ್ಲಾಗ್ ಹೆಂಗೆ ಬರ್ತಿದೆ ಅಂತ ಗೊತ್ತಿಲ್ಲ, ಬಟ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಲರ್ ಲೈಟಿಂಗ್ಸ್ ಎಲ್ಲ ಇದೆ ನೋಡಿ. ಹೇಗಿದಪ್ಪ ಪಾನಿಪುರಿ ಅಲ್ಲ? ಯಾವಾಗ ಇಲ್ಲೇ ಬರೋದಾನೆ ಇಲ್ಲ ಇವತ್ತು ಹೊಡಿತ ಚೆನ್ನಾಗಿತ್ತಲ್ಲ? ಅದಕ್ಕೆ ಹುಡುಗಿರು ತುಂಬಿರೋದು. ಫಸ್ಟಿಗೆ ಖಾರ ಕೊಡ್ತಾನೆ, ಆಮೇಲೆ ಫಸ್ಟ್ ಸಡನ್ನಾಗಿ ಸ್ವೀಟ್ ಕೊಡ್ತಾನೆ, ಆಮೇಲೆ ಬೆಳ್ಳುಳ್ಳಿ ಕೊಡ್ತಾನೆ, ಮತ್ತೆ ಖಾರ ಕೊಡ್ತಾನೆ, ಮತ್ತೆ ಸ್ವೀಟ್ ಕೊಡ್ತಾನೆ. ಈ ಥರ 6 ಟೈಪ್ಸ್ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಒಂದು ಡ್ರೈ ಕೇಳಿದ್ರೆ ಡ್ರೈ ಕೊಟ್ಟ. ಅರಸೀಕೆರೆ ಬಿಟ್ಟು ಮುಂದೆ ಯಾವುದಂತ ಜಾಗ ಕರೆಕ್ಟಾಗಿ ಗೊತ್ತಿಲ್ಲ. ನೈಟು ಟಿಪ್ ಟು ರೋಡು. ನೀವೇನಾದ್ರು ಬಂದರೆ ಟ್ರೈ ಮಾಡಿ ರೋಡ್ ಸೈಡಲ್ಲಿ. ನೆಕ್ಸ್ಟ್ ಹೋಗ್ತಾರೆ, ನಾನು ಇದ್ರ ತೋರಿಸ್ತೀನಿ. ಬ್ಯಾಲೆನ್ಸ್ ಇಲ್ಲ ಅಂತ ಸುಳ್ಳು ಹೇಳ್ತಾರೆ. ಹೊಸ ಟೋಲ್ ಆಯಿತು ನೋಡಿ ಗೈಸ್. ನೈಟ್ ಟೈಮ್ ಎಷ್ಟಾಗಿದೆ? 12 ಗಂಟೆ. ಟೀ ಕುಡಿಯೋಕ್ಕೆ ಅಂತ ನಿಲ್ಸಿದ್ದೀವಿ. ಏನು ಹಿಂಗೆ ಸುಮ್ಮನೆ ಬಂದೆಪ್ಪ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ಬೂಸ್ಟ್ ಕುಡಿದಿದ್ದಾಯಿತು, ಹೋಗ್ತಾ ಇದ್ದೀವಿ ಈಗ. ನಮಗೆ ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ತೀವಪ್ಪ? 2 ಗಂಟೆ. ಒಂದು 2 ಗಂಟೆ ಹೊತ್ತಿಗೆ ಬೆಂಗಳೂರಲ್ಲಿ ಇರ್ತೀವಿ. ಆಮೇಲೆ ಮತ್ತೆ ಬೆಳಗ್ಗೆ ರೋಡ್ ತುಂಬಿಸ್ಕೊಂಡು ಮಧ್ಯಾಹ್ನ ಆಗುತ್ತಲ್ಲ ಹೊರಟೋದು. ಇನ್ನು ನಾಳೆ ಸಂಜೆ 10 ಗಂಟೆಗೆ ಅಂತ ರೋಡ್ ಆಗುತ್ತೆ. ಮತ್ತು ಅಲ್ಲಿಂದ ಕುಣಿಗಲ್ಲಿಂದ ನೋಡಿದೆ ಚಿಕ್ಕಮಗಳೂರು. ಚಿಕ್ಕಮ್ಮೆ ನಾಳೆ ಸಂಜೆ ಆಗುತ್ತೆ. 6:30-7 ಗಂಟೆ ಆಗ್ಬೋದು. ಮತ್ತೆ ನಾನು ನಿಮಗೆ ಸಿಗೋದು ಲೈವ್ ಸ್ಟ್ರೀಮಲ್ಲಿ ನಾಳೆ ನೈಟೆ 7 ಗಂಟೆಗೆ. ಬೆಂಗಳೂರು ರೋಡು ಮಳೆ ಆಗ್ತಾಯಿತ್ತು ಇಷ್ಟೊತ್ತು. ಇನ್ನು ಜಸ್ಟ್ ಮಳೆ ಇಲ್ಲ ಅಂದೆ ಗಾಯ್ಸ್, 1 ಸೆಕೆಂಡ್ ಆಗಿಲ್ಲ ಮಳೆ ಸೆರೆ ಹೊಡಿತದೆ. ಮಳೆ ರೋಡೇ ಕಾಣಂಗಿಲ್ಲ, ಹಂಗೆ ಹೊಡಿತಿದೆ ಮಳೆ, ಹೆವಿ ಮಳೆ. ಈಗ ಓಪನ್ ಮಾಡೋದು ನೀರು ಒಳಗೆ ಬರುತ್ತಾ? ಚೂರು ಬರುತ್ತೆ. ಪಟ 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 ಹೊಡಿತದೆ. ತುಮಕೂರು ಫಸ್ಟ್ ಟೋಲ್ ರೀಚ್ ಆಗಿದ್ದೀವಿ. ಟೈಮ್ ಎಷ್ಟು? 1:30. ಟೈಮ್ 1:30 ಆಗಿದೆ. ನಿನ್ನ ಫೋಟೋ ಕಾಣಿಸಿದೆ, ಟೈಮೇ ಕಾಣಂಗಿಲ್ಲ. ಅಷ್ಟು ಚಿಕ್ಕದಾಗಿ ಇಟ್ಕೊಂಡಿದ್ಯಾ? ಟೈಮ್ 1:30 ಆಗಿದೆ ನೈಟ್. ತುಮಕೂರು ಟೋಲಲ್ಲಿ ಇದ್ದೀವಿ, ಫಸ್ಟ್ ಟೋಲಲ್ಲಿ.
ಕರ್ಕೊಂಡೋಗಿ ಅಷ್ಟು ಕಳ್ಸಿದಾನಲ್ಲ. ಕರ್ಕೊಂಡೋಗಿ ಹೋಯ್ತು ಕಳ್ಸೋಯ್ತಾ? ಯಾರು ಗೊತ್ತಾಯ್ತು ಏನು ಯೂಸ್ ಇಲ್ಲ ಅಂತ. ಬಂದ್ರಲ್ಲ ನಿನ್ ತಲೆ ಕೆಡ್ಸ್ಕೊಂತೀರಿ ಏನು ಅಂತೀರಿ. ಲಾಸ್ಟ್ ಟೋಲು ಗಾಯ್ಸ್, ಟೀ ಕುಡಿತಾ ಇದೀವಿ. ನೈಟ್ ಎಷ್ಟು 2 ಗಂಟೆ ಆಯ್ತಾ? 2 ಗಂಟೆ ಆಗಿದೆ ನೋಡಿ ಗಾಯ್ಸ್. ಬೆಂಗಳೂರು ಅವಸ್ಥೆ, ನೀರು ತುಂಬಿಕೊಂಡು ಎಷ್ಟು ಮೇಲ್ ತನಕ ನೀರು ತುಂಬಿದೆ ಅಂದರೆ ಟೈರ್ ಕಾಣಿಸ್ತಾ ಇಲ್ಲ, ಅಷ್ಟು ನೀರು ತುಂಬಿಕೊಂಡಿದೆ. ಬರೀ ಲೈಟ್ ಮಳೆಗೆ ಹಿಂಗಾದರೆ ಹೆಂಗೆ ಕತೆ. ಇಲ್ಲೆಲ್ಲ ಹಂಪಿದೆ ನೋಡಿಕೊಂಡು, ಇಲ್ಲ ಆಗ್ತು ನೋಡು. ಹೋಗ್ಬೋದು ಅಲ್ವಾ, ಕಾರವರೆಲ್ಲ ನಿಲ್ಲಿಸ್ಕೊಂಡಿದ್ದಾರೆ. ಓ ಏನಿತ್ತು ಸಮುದ್ರ? ಇಲ್ಲ ಹೆಂಗಪ್ಪ ಹೋಗೋದು? ಇಲ್ಲಿ ಯಾರು ಹೋಗ್ತದ? ಹಿಂಗೆ ಹೋಗ್ಬೋದು ಅನ್ಸ್ಕೊಂಡು ಲೆಫ್ಟಲ್ಲಿ. ಬ್ರದರ್ ಹಿಂಗೆ ಹೋಗ್ಬೋದಾ? ಹಿಂಗೆ ಹೋಗ್ಬೋದಾ? ಆ ಕಡೆ ಹೋಗಪ್ಪ, ಆ ಕಡೆ ಎಷ್ಟಿದೆ ನೀರು ಆ ಕಡೆ ಮುಂದೆ? ಹಾಂ ಹಿಂಗೆ ಹೋಗಿ ಸುಮ್ಮನೆ ಲೋಡ್ ಗಿಡ ಇಟ್ಕೊಂಡು ಇದು ಹೊಡ್ಕೊಂಡ್ಬಿಡ್ತಾವೆ. ಸ್ಪೀಡಲ್ಲಿ ಹೋಗ್ಬಿಡು. ಸವಸಲ್ಲ ಅಲ್ವಾ, ಪಟ್ಟನ್ ಬಿಟ್ರೆ ಆಮೇಲೆ ಹಂಗೆ ಇದಾಗ್ಬಿಡೋದು, ಗಾಡಿ ಕುತ್ಕೊಂಡ್ಬೇಕಾ. ನೋಡ್ದ ಬೆಂಗಳೂರು ಜೀವನ ಆಗತ್ತೆ. ಏನಿದ್ದು ಗಾಯ್ಸ್ ನಿಮ್ಮ ಬೆಂಗಳೂರು ಹಿಂಗೆ, ಅದು ಅಲ್ಲಲ್ಲಿ ನೀರು, ಅಲ್ಲಲ್ಲಿ ಕೆರೆ, ಅದು ರೂಟ್ಗಳು ಗೊತ್ತಾಗಲ್ಲ. ಏನು ಇಲ್ಲೂ ನೀರು ನಿಂತಿತ್ತಲ್ಲ ನೋಡಿ ಗಾಯ್ಸ್. ನಾನು ಬರ್ತಾ ಜೊತೆಲಿ ಮಳೆನೂ ತಗೊಂಡ್ಬಂದಿದ್ದೀನಿ. ಟೈಮ್ ಎಷ್ಟಾಗಿದೆ ಬೆಳಗ್ಗೆ? ಬೆಳಗ್ಗೆ 8:45 ಆಗಿದೆ. ಇಲ್ಲೇ ಫ್ಯಾಕ್ಟ್ರಿಯಲ್ಲಿ ಉಳ್ಕೊಂಡಿದ್ವಿ ನೈಟ್ ಬಂದು. ಇವಾಗ ಗಾಡಿ ಅನ್ಲೋಡ್ ಆಗುತ್ತೆ, ಅನ್ಲೋಡ್ ಆದಮೇಲೆ ಇನ್ನೊಂದು ಕಡೆ ಹೋಗಿ ಲೋಡ್ ಮಾಡಿಕೊಂಡು ಹೋಗೋದಿದೆ. ನೋಡಿ ಹಿಂಗೆ ಡ್ರೈವರ್ಗಳ ಜೀವನ. ಹೋಟೆಲ್ ಗೊತ್ತಾ ನಿನಗೆ? ಓಕೆ ಗಾಯ್ಸ್, ಈಗ ತಿಂಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಬೆಳಗ್ಗೆ. ಹೋಟೆಲ್ ಆರುಮುಗಂ, ಇಲ್ಲೇ ಇವತ್ತು ತಿಂಡಿ ಮಾಡ್ತಾ ಇದ್ದೀವಿ. ಯಾವ ಲೊಕೇಶನ್ ಇದು? ಹಾಂ, ಹೊರಮಾವು. ಹಾಂ, ಹೊರಮಾವು ನೋಡಿ ಗಾಯ್ಸ್. ಪೂರಿ ಸೈಜು ತಲೆ ದಿಂಬಿದ್ದಂಗಿದ್ದಾವೆ ಪೂರಿ. ಫಸ್ಟ್ ಆಯಿತು ಗೈಸ್. ಈಗ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನನ್ನ ತಮ್ಮ ಬರೋ ಮಾಮೂಲಿ ಪ್ಲೇಸು ಹೊರಮಾವಲ್ಲಿದ್ದೀವಿ ಸದ್ಯಕ್ಕೆ. ಯಾವ್ದಾದ್ರು ಬೇರೆ ಟ್ರಿಪ್ ಸಿಕ್ಕಿದ್ರೆ ಇಲ್ಲಿಂದ ಲೋಡ್ ಮಾಡಿಕೊಂಡು ರಿಟರ್ನ್ ಆಗ್ತೀವಿ. ಇಲ್ಲ ಇನ್ನು ಮುಂದೆ ರೆಗ್ಯುಲರ್ ಇದ್ದ ಬೆಂಗಳೂರಿಗೆ ಬರ್ತಾಯಿದ್ರೆ ಆದರೆ ನೋಡೋಣ, ಮೀಟಪ್ ಕೂಡ ಮಾಡೋಕ್ಕೆ ಟ್ರೈ ಮಾಡೋಣ. ಬಟ್ ಫ್ರೀ ಇದ್ದಾಗ ಮೀಟಪ್ ಮಾಡೋಣ. ಇವತ್ತು ಫ್ರೀ ಏನಿಲ್ಲ, ಈಗ ಮತ್ತೆ ಹೋಗಿ ನಾನು ಸ್ಟ್ರೀಮ್ ಮಾಡಬೇಕು ಅಂದರೆ ಬೇಗ ಹೋಗ್ಬೇಕು. ಅದಕ್ಕೋಸ್ಕರ ನಾನು ಮೀಟಪ್ ಏನು ಮಾಡ್ತಾಯಿಲ್ಲ. ಟೈಮ್ ಇದ್ದರೆ ನೆಕ್ಸ್ಟ್ ಟೈಮ್ ಏನಾದ್ರು ಬೇಗ ಬಂದಾಗ ನಾನು ಮತ್ತೆ ರಿಟರ್ನ್ ಆಗಿ ಸ್ಟ್ರೀಮ್ ಮಾಡೋಕ್ಕೆ ಟೈಮ್ ಉಳಿಸ್ಬೋದು ಅಂತ ಅನ್ಸಿದ್ರೆ ಅವಾಗ ಮೀಟಪ್ ಅಥವಾ ಯಾರು ಬೆಂಗಳೂರಲ್ಲಿ ಇದ್ದಾರಲ್ಲ ನಮಗೆ ಗೊತ್ತಿರೋ ಅವ್ರನ್ನ ಮೀಟ್ ಆಗ್ಬೋದು. ಎಡ್ಸಿ ಓಕೆ. ಚಿಕ್ಕಬಳ್ಳಾಪುರ ಕಡೆ ಹೊರಟಿದ್ದೀವಿ ಗೈಸ್. ಈಗ ಆಲ್ರೆಡಿ ಹೊರಮಾವು ಅಲ್ಲ ನಾವಿದ್ದಿದ್ದು, ಹೊರಮಾವಲ್ಲಿ ನೈಟ್ ಆಲ್ಟ್ ಆಗಿದ್ವಿ. ಈಗ ರಿಟರ್ನ್ ಆಗ್ತಾ ಇದ್ದೀವಿ. ರಿಟರ್ನ್ ಅಲ್ಲ, ಚಿಕ್ಕಬಳ್ಳಾಪುರ ಹೋಗಿ ಅಲ್ಲಿ ಯಾವ್ದಾದ್ರು ಬಾಡಿಗೆ ಗಿಡಿಗೆ ಸಿಗುತ್ತಾ ನೋಡಿ ಆಮೇಲೆ ಡಿಸೈಡ್ ಮಾಡಬೇಕು. ಫೈನಲಿ ಗಾಯ್ಸ್, ಇನ್ನೊಂದು ಹೊಸ ಬಾಡಿಗೆ ಸಿಕ್ಕಿದೆ ಬೆಂಗಳೂರಿಂದ ಮತ್ತೆ ವಾಪಸ್ ಚಿಕ್ಕಮಗಳೂರಿಗೆ. ಬಟ್ ಡ್ರೈವರ್ಸ್ ಲೈಫ್ ಇದೆಯಲ್ಲ ತುಂಬಾ ಕಷ್ಟ. ಲೈಕ್ ಈಗ ಇವತ್ತೇನೋ ಕಾರ್ಮಿಕರ ದಿನಾಚರಣೆ ಅಂತ ಏನೋ ಎಲ್ಲ ರಜಾ ಮಾಡಿದ್ದಾರೆ. ಸೊ ಅಲ್ಲಿಂದ ನಾವು ಇಲ್ಲಿಂದ ರಿಟರ್ನ್ ಬಾಡಿಗೆ ಏನಿತ್ತು ಅದು ಇವತ್ತಿಲ್ಲ. ಸೊ ಬೇರೆ ಬಾಡಿಗೆಯನ್ನು ಮಾಡ್ಕೊಂಡು ಹೋದರೆ ಅವರಿಗೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂದರೆ ಲಾಸಲ್ಲಿ ವಾಪಸ್ ಹೋಗ್ಬೇಕಾಗುತ್ತೆ. ಇಲ್ಲಾಂದರೆ ಅಲ್ಲಿಗೆ ಸರಿಯಾಗುತ್ತೆ, ಏನು ಉಳಿಯೋಲ್ಲ. ಬೇರೆ ಎಲ್ಲ ನಾನು ಲೊಕೇಶನ್ ಹೋಗ್ತೀನಿ, ಆ್ಯಂಡ್ ಫುಡ್ ಆಗಿರ್ಬೋದು, ಬೆಂಗಳೂರಲ್ಲಿ ಎಲ್ಲೆಲ್ಲಿ ವಿಸಿಟ್ ಮಾಡ್ತೀವಿ ಎಲ್ಲದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೇ ಥರ ಮುಂದೆ ಬ್ಲಾಗ್ಸಲ್ಲಿ ಇದೆಲ್ಲ ಸಪೋರ್ಟ್ ಮಾಡ್ತಾಯಿರಿ. ಸ್ಟ್ರೀಮ್ಸಿಗೂ ಸಪೋರ್ಟ್ ಮಾಡಿ ಆ್ಯಂಡ್ ಬ್ಲಾಗ್ಸಿಗೂ ಸಪೋರ್ಟ್ ಮಾಡಿ. ಬೇರೆ ಕಡೆ ಬಂದಿದ್ದೀನಿ, ಇಲ್ಲಿ ಬಾಡಿಗೆ ಇದೆ ಅಂತ ಕರೆದು ಹೆಚ್ಚು ಕಮ್ಮಿ ಅಂದರೆ 1 ಅವರ್ ಮೇಲಾಯಿತು. 1 ಅವರ್ ಮೇಲಾದರೂ ಇನ್ನೂ ಬಂದಿಲ್ಲ ಏನು ಲೋಡ್ ಮಾಡೋರು. ಇನ್ನು ರಿಟರ್ನ್ ಆಗೋತ್ತಿಗೆ
ನೈಟ್ ಆಗುತ್ತೆ. ನಾನು ಬೇಗ ಬಂದರೆ ಸ್ಟ್ರೀಮ್ ಬರ್ತೀನಿ ಇವತ್ತು, ಇಲ್ಲಾಂದರೆ ಮಾರ್ನಿಂಗ್ ಸ್ಟ್ರೀಮ್ ಮಾಡ್ತೀನಿ ನಾಳೆ. ಆ್ಯಂಡ್ ವ್ಲಾಗಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ವ್ಲಾಗ್ಸ್ನ ಆದಷ್ಟು ನಾನು ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇದೇ ಥರ ಬೇರೆ ಬೇರೆ ಕಡೆ ಟ್ರಿಪ್ ಆಗಿರ್ಬೋದು, ಏನಾಗ್ಬೋದು, ಇವಾಗ ನಾನೆಲ್ಲರೂ ಹೋಗೋದಾಗಿರ್ಬೋದು, ಅದನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಆದರೆ ನಾನು ಸ್ಟೋರೀಸ್ ಹಾಕೋದಕ್ಕೂ ಟ್ರೈ ಮಾಡ್ತೀನಿ. ಇನ್ನು ಮುಂದೆ ಇನ್ಸ್ಟಾಗ್ರಾಮಲ್ಲೂ ಆ್ಯಕ್ಟಿವ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೋಡೋಣ ಎಲ್ಲ ಕಡೆ ಆ್ಯಕ್ಟಿವ್ ಆಗುವ. ಲೈಕ್ ಮಾಡ್ಕೊಳ್ಳಿ ಯಾರು ನೋಡ್ತಾ ಇದ್ದೀರಾ. ಆ್ಯಂಡ್ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ರೀಚ್ ಆಗೋ ಥರ ಈ ವ್ಲಾಗ್ನ ಶೇರ್ ಮಾಡಿ. ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಆಫ್ಟರ್ನೂನ್ ಇನ್ನೂ ಊಟ ಮಾಡಿಲ್ಲ. ಟೈಮಿಗೆ ಆಲ್ರೆಡಿ 3:30 ಆಗಿದೆ. ಲೋಡ್ ಮಾಡ್ಕೊಂಡು ಹೋಗಿ ಊಟ ಮಾಡಿಕೊಂಡು ಮತ್ತೆ ಇಲ್ಲಿಂದ ಚಿಕ್ಕಮಗಳೂರಿಗೆ ಹೋಗಬೇಕು. ಸೊ ಅದೆಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಲೆಟ್ಸ್ ಸಿ. ಲೋಡ್ ಆಗಿದೆ ಗಾಡಿ ಫುಲ್. ಇದೆ ನೋಡ್ಬೋದು, ಫುಲ್ ವಾಟರ್ ಬಾಟಲ್ಸು. ಹೋಗ್ತಾ ಇದ್ದೀವಿ ಆಲ್ರೆಡಿ. ಚಿಕ್ಕಮಗಳೂರು ಮಳೆ ಇದೆಯಾ ಅಂತ, ಮಳೆಗಳೇ ಇದೆಯಾ ಅಂತ ಕೇಳ್ದ. ಮಳೆ ಇದೆಯಾ ಅಂತ ಅವಾಗಲೇ ನಮ್ಮನ್ನ ಬರ್ಬೇಕಾದ್ರೆ ಬೆಂಗಳೂರು ಮಳೆ, ಹೋಗ್ಬೇಕಾದ್ರೆ ಚಿಕ್ಕಮಗಳೂರು ಮಳೆ. ಈಗ ಮಳೆ ಬಂದ್ರೇ ಒಳ್ಳೆಯದು. ತುಮಕೂರು ಬಂದ್ವಿ. ಯಾವುದೋ ಹೋಟ್ಲತ್ರ ನಿಲ್ಸಿದ್ವಿ. ಬಟ್ ನನ್ನ ತಮ್ಮ ಇನ್ನೊಂದು 500 ಮೀಟ್ರ್ ನಡ್ಕೊಂಡು ಹೋದರೆ ಒಳ್ಳೆ ಹೋಟ್ಲಿದೆ ಬಿರಿಯಾನಿದು ಅಂತ ಹೇಳ್ದ. ಸೊ ಅಲ್ಲಿಗೆ ಅಂತಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡೀಲಿ ಪಾರ್ಕ್ ಮಾಡಿದ್ದೀವಿ. ಇದನಾ ನೀನು ಯಾಕೆ ಹೇಳ್ತಿದ್ಯಾವ? ಆರಾಮಾಗಿ ನೀನು ಆರಾಮಾಗಿರೋ. ಟ್ರಾಫಿಕ್ ಪೊಲೀಸ್ನವರೆಲ್ಲ ಮುಖ ನೋಡ್ತಾರೆ ಏನು ಮಾಡ್ತಾರೆ ಮೊಬೈಲಲ್ಲಿ ಅಂತ. ಇದೇ ಹೋಟ್ಲಂತೆ, ಹೋಟೆಲ್ ಸೈಯಲ್ ನಯಾಜ್ ಅಂತ ಇದೆ, ನಮ್ಮವ್ರದ್ದೇ. ಲೆಟ್ಸಿ ಇದೊಂದು ಬಿರಿಯಾನಿ ಟೇಸ್ಟ್ ಹೆಂಗಿದೆ ಅಂತ. ಆಲ್ರೆಡಿ ಬಂದು ಊಟ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಅಷ್ಟೇ ನೆನಪಾಯಿತು ವ್ಲಾಗ್ ಮಾಡಿಲ್ಲ ಅಂತ. ಗೀ ರೈಸು ಸುಕ್ಕ ತೊಗೊಂಡಿದ್ದೀವಿ. ನಾನು ಆಲ್ರೆಡಿ ಒಂದು ಪರೋಟ ಖಾಲಿ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್. ಊಟ ಆದಮೇಲೆ ಸಿಗ್ತೀನಿ ಗೈಸ್. ಫೈನಲಿ ಗೈಸ್ ಊಟ ಆಯಿತು. ಬೀಡ ಹಾಕ್ಸ್ತಾ ಇದ್ದೀನಿ. ಹೆವಿ ಆಯಿತು ಊಟ, ಸುಕ್ಕ ಟೇಸ್ಟ್ ಇತ್ತು. ಯಾರು ಬಂದರೆ ತುಮಕೂರಿಗೆ ಹೋಟೆಲ್ ಸೈಯದ್ ನಯಾಜ್ ಅಂತ ಹೋಟೆಲ್ ಇದೆ, ಟ್ರೈ ಮಾಡ್ಬೋದು ನೀವು. ಅಶೋಕ್ ಲೇಲ್ಯಾಂಡ್ ಶೋರೂಮ್ ಇದೆಯಲ್ಲ, ಅದ್ರ ಆಪೋಸಿಟ್ ಸ್ವಲ್ಪ ಮುಂದೆ ಬಂದರೆ ಸಿಗುತ್ತೆ. ಸೊ ನೀವು ಬಂದು ಟ್ರೈ ಮಾಡಿ ನೋಡಿ, ಸ್ವಲ್ಪ ಟೇಸ್ಟ್ ಇದೆ. ಅದಕ್ಕೆ ನನ್ನ ತಮ್ಮ ಅಲ್ಲಿಂದ ಅರ್ಧ ಕಿಲೋಮೀಟರ್ ನಡ್ಸ್ಕೊಂಡು ಬಂದ. ಒಳ್ಳೆ ಟೇಸ್ಟ್ ಇರುತ್ತೆ, ಹೋಗೋಣ. ಸೊ ಈಗ ಬೀಡ ಹಾಕ್ಕೊಂಡು ಇಲ್ಲಿಂದ ಹೊರಡೋದು. ಚಿಕ್ಕಮಗಳೂರು ಹೋಗಬೇಕು. ಚಿಕ್ಕಮಗಳೂರು ಹೋಗಿ ಟೈಮ್ ಎಷ್ಟಾಗಿದೆ? 7 ಗಂಟೆ 6:52, 7 ಗಂಟೆ ಆಗಿದೆ. ಇನ್ನು ನಾವು ಗಾಡಿ ಎತ್ತಿ ಹೋಗೋತ್ತಿಗೆ 7-7:30 ಆಗುತ್ತೆ. ಆಮೇಲೆ ಚಿಕ್ಕಮಗಳೂರಿಗೆ 9 ಗಂಟೆ ಒಳಗೆ ರೀಚ್ ಆಗಬೇಕು ಅಂತ ಹೇಳಿದ್ದಾರೆ. ಗಾಡಿ ಫುಲ್ ಓಡಿದೆ. ಆದಷ್ಟು ಬೇಗ ಹೋಗಿ ಅನ್ಲೋಡ್ ಮಾಡಿ ಮನೆಗೆ ರೀಚ್ ಆದರೆ ನಾಳೆ ಬೆಳಗ್ಗೆ ಆದರೆ ಡೇ ಫುಲ್ ಸ್ಟ್ರೀಮ್ ಮಾಡ್ತೀನಿ. ನೀವು ನಾನು ಡೇ ಫುಲ್ ಸ್ಟ್ರೀಮ್ ಯಾವತ್ತು ಮಾಡಿದೆ ಅದು ಹಿಂದಿನ ಬ್ಲಾಗ್ ಅಂತ ಇದನ್ನು ಅರ್ಥ ಮಾಡ್ಕೊಳ್ಳಿ. ಗಾಯ್ಸ್ ಫೈನಲಿ ಸಕ್ರಾಪಟ್ಟಣ ನಿಯರ್ ಇದ್ದೀವಿ. ಇನ್ನು ಚಿಕ್ಕಮಗಳೂರು ಹೋಗಿ ಲೋಡ್ ಇಳಿಸಿ ವಾಪಸ್ ಬರಬೇಕು. ಬಂದು ಮನೆಗೆ ಹೋಗಿ ಫ್ರೆಶ್ ಆಗಿ ಊಟ ಗೀಟ ಮಾಡಿಕೊಂಡು, ಇವತ್ತಿನೇನು ಸ್ಟ್ರೀಮ್ ಮಾಡೋಕ್ಕಾಗಲ್ಲ, ನಾಳೆ ಮಾರ್ನಿಂಗಿಂದ ಈವ್ನಿಂಗ್ ತನಕ ಸ್ಟ್ರೀಮ್ ಮಾಡೋ ಪ್ಲ್ಯಾನ್ ಇದೆ. ಆ್ಯಂಡ್ ವ್ಲಾಗ್ ಕೂಡ ಎಡಿಟ್ ಮಾಡಬೇಕು. ಲೆಟ್ಸ್ ಸಿ ಟೈಮ್ ಹೆಂಗೆ ಮ್ಯಾನೇಜ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ನಾಳೆ ಅಂತೂ ಫುಲ್ ಡೇ ಸ್ಟ್ರೀಮ್ ಮಾಡೋ ಪ್ಲ್ಯಾನ್ ಇದೆ. ಅಂದರೆ ಟ್ರೈ ಮಾಡ್ತೀನಿ ಆದಷ್ಟು ನಿಮಗೆ ವ್ಲಾಗ್ನ ಬೇಗ ಕೊಡೋದಕ್ಕೆ. ನೋಡಿ ಗಾಯ್ಸ್, ಇದೆ ನಮ್ಮ ಸಕ್ರಾಪಟ್ಟಣ ರೀಚ್ ಆಗಿದ್ದೀವಿ. ಆದರೆ ನಾವು ಇನ್ನೂ 22 ಕಿಲೋಮೀಟ್ರ್ ಮುಂದೆ ಹೋಗಿ
ಲೋಡನ್ನು ಅನ್ಲೋಡ್ ಮಾಡಿ ಮತ್ತೆ ವಾಪಸ್ ಮನೆಗೆ ಬರಬೇಕು. ಸೊ ನಮ್ಮ ಜರ್ನಿ ಇನ್ನೂ ಮುಗಿದಿಲ್ಲ, ಇನ್ನೂ 22 ಕಿಲೋಮೀಟ್ರು ಬಾಕಿ ಇದೆ. ಹೋಗಿ ಮತ್ತೆ 22 ಕಿಲೋಮೀಟ್ರ್ ಬರಬೇಕು. ಫೈನಲಿ ಚಿಕ್ಕಮಗಳೂರು ಎಂಟ್ರಿ ಆಗಿದ್ದೀವಿ ಗೈಸ್. ಚಿಕ್ಕಮಗಳೂರು ಎಂಟ್ರಿ ಆಯಿತು. ಕಣ್ಣಲ್ಲಿ ನಿದ್ದೆ ಆಡ್ತಾ ಇದೆ. ಇನ್ನೇನು ಹೋಗಿ ಅನ್ಲೋಡ್ ಮಾಡಿ ಮತ್ತು ವಾಪಸ್ ಹೋಗಿ ಬೆಚ್ಚಿಗೆ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಡೈರೆಕ್ಟ್ ಸ್ಟ್ರೀಮಿಗೆ ನಿಮ್ಮ ಮುಂದೆ ಬರೋದೆ ಆಗಿರೋದು. ನನಗೆ ನೋಡಿ ಕಾಣಂಗಿಲ್ಲ ನಾನು. ಓಕೆ ಗೈಸ್, ಫೈನಲಿ ಮನೆಗೆ ಬಂದು ಫುಲ್ಲು ಔಟ್ ಆಗೋಗ್ಬಿಟ್ಟಿದ್ವಿ. ಬಂದು ಬೆಡ್ ಮೇಲೆ ಬಿದ್ದು ಫುಲ್ ಫ್ಲ್ಯಾಟ್ ನಿದ್ದೆ. ನಾನು ಬ್ಲಾಗ್ಗೆ ಮೊಬೈಲ್ ಏನು ನೋಡಿಲ್ಲ, ಸೀದಾ ನಿದ್ದೆ ಮಾಡಿದ್ದೀನಿ. ಸೊ ಈಗ ಎದ್ದು ಎಡಿಟಿಂಗ್ ಕೂತಿದ್ದೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ವ್ಲಾಗ್ ಇಷ್ಟ ಆಗಿದ್ರೆ ವ್ಲಾಗನ್ನು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವ್ಲಾಗಲ್ಲಿ ಏನು ಬೇಕು, ಏನು ಬೇಡ, ಏನು ಚೆನ್ನಾಗಿತ್ತು, ಏನು ಚೆನ್ನಾಗಿಲ್ಲ, ಏನೇನು ಇಂಪ್ರೂವ್ಮೆಂಟ್ ಮಾಡಬೇಕು, ಇವೆಲ್ಲದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಈ ವ್ಲಾಗಿಂಗ್ ಚಾನಲಲ್ಲಿ ನೀವು ಯಾವ ಥರ ಕಮೆಂಟ್ ಹಾಕ್ತೀರಾ ಅದೇ ಥರ ನಿಮಗೆ ಮುಂದೆ ಅಪ್ಡೇಟ್ಸಲ್ಲಿ ಹೊಸ ವ್ಲಾಗ್ಸಲ್ಲಿ ಆ ಒಂದು ಇಂಪ್ರೂವ್ಮೆಂಟ್ಸ್ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ವ್ಲಾಗ್ಸ್ ಜೊತೆ ಸ್ಟ್ರೀಮ್ಸ್ನೂ ಕೂಡ ಮತ್ತೆ ಇನ್ನೂ ಜಾಸ್ತಿ ಮಾಡ್ತೀನಿ. ಲೈಕ್ ಈಗ ಒಂದು 2 ಡೇಸಿಂದ ಸ್ವಲ್ಪ ಫಸ್ಟ್ ಟೈಮ್ ಅಲ್ಲ ನನಗೆ ನೈಟ್ ಜರ್ನಿ ಮಾಡಿ ಬಂದು ವ್ಲಾಗ್ ಮಾಡ್ತಿರೋದು. ಸೊ ನನಗೆ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಇನ್ನು ಮುಂದೆ ನಾನು ಆದಷ್ಟು ಸ್ಟ್ರೀಮ್ಸನ್ನು ಮಾಡ್ತೀನಿ, ವ್ಲಾಗ್ಸನ್ನು ಮಾಡ್ತೀನಿ. ಆ್ಯಂಡ್ ವ್ಲಾಗ್ಸ್ನ ವ್ಲಾಗಿಂಗ್ ಚಾನಲಲ್ಲಿ ಹಾಕ್ಲಾ ಇಲ್ಲ ಸ್ಟ್ರೀಮಿಂಗ್ ಚಾನಲಲ್ಲಿ ಹಾಕ್ಲಾ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸದ್ಯಕ್ಕೆ ಸ್ಟ್ರೀಮಿಂಗ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಯಾಕಂದರೆ ಇದರಲ್ಲಿ ನಾನು ಮೆಂಬರ್ಶಿಪ್ಸು ಆ್ಯಂಡ್ ಎಲ್ಲದೂ ಇರೋದ್ರಿಂದ ಈ ಚಾನಲ್ನ ಮೇಯ್ನಾಗಿ ನಾನು ತೊಗೊಂಡೋಗ್ತೀನಿ. ಮುಂದೆ ಸ್ಟ್ರೀಮಿಂಗು ಒಳ್ಳೆ ಸಪೋರ್ಟ್ ಸಿಕ್ಕಿ ಎರಡೂ ಇಂಪ್ರೂವ್ ಆದರೆ ಅವಾಗ ಬೇಕಾದರೆ ಸ್ಟ್ರೀಮಿಂಗ್ ವ್ಲಾಗಿಂಗ್ ಸಪ್ರೇಟ್ ಮಾಡ್ತೀನಿ. ಅಲ್ಲಿ ತನಕ ಇದೇ ಚಾನಲಲ್ಲಿ ಎರಡನ್ನೂ ನೋಡ್ತೀರಾ. ಸೊ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಸು ಇನ್ಸ್ಟಾ ಸ್ಟೋರೀಸಲ್ಲಿ ಹಾಕಿ ಸಪೋರ್ಟ್ ಮಾಡಿ. ನಾನು ಕೂಡ ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಬರೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಕನ್ನಡ ಕಮ್ಯುನಿಟಿಲಿ ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಬಿಟ್ಟು ಹೋಗ್ತಿದ್ದಾರೆ. ನಾನು ಬೇರೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್. ಬಾಯ್ ಆ್ಯಂಡ್ ಸ್ಟೇ ಕಮ್, ಸ್ಟೇ ಪಾಸಿಟಿವ್. ಪೀಸ್ ಔಟ್.